ಪ್ರತಿಭಟನೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೈಕಲ್ ತುಳಿಯೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ವೇಳೆ ಇದನ್ನು ಕೊಟ್ಬಿಟ್ಟಿದ್ದೀವಿ, 28+4 ಗ್ರಾಮಾಂತರನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಗ್ರಾಮಾಂತರ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ ಮತ್ತು ದೊಡ್ಡವಾಪುರ, ಅದನ್ನು 32 ಸ್ಥಳಗಳಿಗೂ ಕೂಡ ನಾವು ಪಟ್ಟಿ ಕೊಟ್ಟಿದ್ದೀವಿ. ಇದೇ ರೀತಿ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಮಾಡ್ತಾಯಿದ್ದಾರೆ. ಈ ಪಟ್ಟಿ ಕೂಡ ತಮಗೂ ಕೂಡ ಕೊಟ್ಟಿದ್ದೀನಿ. ಇದು ಪ್ರತಿಭಟನೆ ಮಾಡೋ ಉದ್ದೇಶ, ಆಗಲೇ ನಾನು ಹೇಳಿದಾಗೆ ಕೇಂದ್ರ ಸರ್ಕಾರಕ್ಕೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಳೆಸಿ, ಸುಂಕ ಕಡಿಮೆ ಮಾಡಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತು ಹಿಂದೆ ಇದೇ ಬಿ ಜೆ ಪಿ ಮುಖಂಡರು ವಿರೋಧ ಪಕ್ಷದಲ್ಲಿದ್ದಾಗ ನರೇಂದ್ರ ಮೋದಿಯವರಿಂದ ಹಿಡಿದು ಪ್ರತಿಯೊಬ್ಬರು, ಇಂಥವರು ಇಲ್ಲ ಅಂತ ಅನ್ನೋಂಗಿಲ್ಲ, ಅವರೆಲ್ಲರೂ ಕೂಡ ಮನಮೋಹನ್ ಸಿಂಗ್ ಅವರ ಸರ್ಕಾರದ ಮೇಲೆ ಪ್ರತಿದಿನ ಮಾಧ್ಯಮಗಳಲ್ಲಿ ಮತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಪ್ರತಿಭಟನೆ ತೋರಿಸ್ತಾ ಇದ್ದರು. ಇವತ್ತು ಆ ನಾಯಕರುಗಳು ಯಾರೂ ತುಟಿನೇ ಬಿಡ್ತಾ ಇಲ್ಲ. ಸ್ಮೃತಿ ಇರಾನಿಯವರಂತೂ ತಲೆ ಮೇಲೆ ಆಗ 400 ರೂಪಾಯಿ ಆಗಿತ್ತು ಗ್ಯಾಸ್ ಬೆಲೆ, ಈಗ 800 ಚಿಲ್ಲರೆ ಆಗಿದೆ. ತಲೆ ಮೇಲೆ ಸಿಲಿಂಡ್ರ್ ಇಟ್ಕೊಂಡು ಪ್ರತಿಭಟನೆ. ಇಲ್ಲಿ ಶೋಭಾ ಕರಂದ್ಲಾಜೆಯವರು, ಈಶ್ವರಪ್ಪನವರು ಮತ್ತು ಇವರು ನಮ್ಮ ಮುಖ್ಯಮಂತ್ರಿಗಳು, ಇಂಥವ್ರು ಇಲ್ಲ ಇಂಥವ್ರು ಇದ್ದಾರೆ ಅಂತ ಏನಿಲ್ಲ, ಪ್ರತಿಯೊಬ್ಬರು ಕೂಡ ದೇಶದ ಎಲ್ಲ ಭಾಗದಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ರು. ವಾಜಪೇಯಿ ಅವರು ಎತ್ತಿನಗಾಡಿಯಲ್ಲಿ ಬಂದರು, ಎತ್ತಿನಗಾಡಿಯಲ್ಲಿ ಪಾರ್ಲಿಮೆಂಟಿಗೆ ಬಂದರು ವಾಜಪೇಯಿ ಅವರು. ಇವತ್ತು ಈ ನಾಯಕರುಗಳು ಬಾಯಿ ಬಿಡ್ತಿಲ್ಲ. ಇದನ್ನು ಕೂಡ ನಾವು ಜನ ಕೇಳಬೇಕಾಗುತ್ತೆ. ಯಾಕಂದರೆ ಅಧಿಕಾರದಲ್ಲಿದ್ದಾಗ ಒಂದು ಮಾತು, ಅಧಿಕಾರಕ್ಕೆ ಬಂದಮೇಲೆ ಅವು ಯಾವ ರೀತಿ ನಡವಳಿಕೆ ಇದೆ, ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಜನ ಕೇಳುವಂಥದ್ದು. ಮತ್ತು ಬೆಲೆ ಏರಿಕೆಯನ್ನು ಕಡಿಮೆ ಮಾಡಬೇಕು ಅಂದರೆ ಹಾಕಿರ್ತಕ್ಕಂಥ ಟ್ಯಾಕ್ಸ್ಗಳನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಕಡಿಮೆ ಮಾಡಿ ಕಡಿಮೆ ಬೆಲೆ ಕೊಡಬೇಕು ಅನ್ನೋದು ಉದ್ದೇಶ ಒಂದು ಇದು. ಆಮೇಲೆ ಎರಡನೇದು, ಈಗ ಕೋವಿಡ್ ಆಯಿತು, ಎರಡನೇ ಅಲೆಯಲ್ಲಿ ಸುಮಾರು 30,000ಕ್ಕಿಂತಲೂ ಹೆಚ್ಚು ಅಧಿಕ ಜನ ಸತ್ತಿದ್ದಾರೆ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಹೇಳಿದೆ. ಆದರೆ ವಾಸ್ತವವಾಗಿ ಅದರ 10% ಜನ ಸತ್ತಿದ್ದಾರೆ. 300,000ಕ್ಕಿಂತಲೂ ಹೆಚ್ಚು ಜನ ಒಂದು ವರ್ಷದಲ್ಲಿ ಈ ಕೋವಿಡ್ ಸಂದರ್ಭದಲ್ಲಿ, ಮೊದಲನೇ ಅಲೆ ಅಲ್ಲ ಎರಡನೇ ಅಲೆಯಲ್ಲೇ ಸುಮಾರು 300,000ಕ್ಕಿಂತಲೂ ಹೆಚ್ಚು ಜನ ಸತ್ತಿದ್ದಾರೆ. ಮತ್ತು ರಾಜ್ಯ ಸರ್ಕಾರ ಕೂಡ ಅವರಿಗೆಲ್ಲ 1,00,000 ರೂಪಾಯಿ ಘೋಷಣೆ ಮಾಡಿದೆ. ಮತ್ತು ಇದಾದಮೇಲೆ ಯಾರೋ ಸುಪ್ರೀಂ ಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟು ದೇಶದ ಎಲ್ಲ ಭಾಗದಲ್ಲೂ ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ಗೈಡ್ಲೈನ್ಸ್ ಮಾಡಿ ಅಂತ ಅವರು ಕೂಡ ಕೊಟ್ಟಿದ್ದಾರೆ. ಈಗ ಇಲ್ಲಿರ್ತಕ್ಕಂಥವ್ರಿಗೆ ಅನೇಕ ಪತ್ರಿಕೋದ್ಯಮಗಳಿಗೂ, ನಿಮಗೂ ಬಂದಿರ್ಬೋದು, ಕೋವಿಡ್ ಬಂದಿತ್ತೋ ಇಲ್ವೋ, ನನಗೂ ಬಂದಿತ್ತು ಅಲ್ವಾ, ಅನೇಕರಿಗೆ ರಾಜ್ಯದಲ್ಲಿ ಬಂದಿತ್ತು. 1,00,000 ಪರಿಹಾರ ಕೊಟ್ಟರೆ ಕೋವಿಡ್ ಆಗಿರ್ತಕ್ಕಂಥವ್ರು 1,00,000 ಖರ್ಚಾಗಿರೋದು, ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಇರಬೇಕಂತೆ. ಬಿ ಪಿ ಎಲ್ ಕಾರ್ಡ್ ಇದ್ದವರು ಮಾತ್ರ 1,00,000 ಕೊಡ್ತೀವಿ ಅಂತಾರೆ. ಒಂದು ಮನೇಲಿ ಇಬ್ಬರೋ ಮೂವರೋ ಸತ್ತೋಗಿದ್ದರೆ ಒಬ್ಬರಿಗೆ ಕೊಡೋದು ಅಂತ ಹೇಳ್ತಾರೆ. ಈಗ ಆಸ್ಪತ್ರೆಗೆ ಸೇರಿಕೊಳ್ತಾರೆ, ಕೋವಿಡ್ ಬಂದಿರುತ್ತೆ, ನೆಗೆಟಿವ್ ಬಂದುಬಿಡುತ್ತೆ, ಆಮೇಲೆ ಮನೆಗೆ ಬರ್ತಾರೆ, ಸೈಡ್ ಎಫೆಕ್ಟ್ಸಿಂದ ಸತ್ತೋಗ್ತಾರೆ, ಅವ್ರಿಗೆ ಪರಿಹಾರ ಇಲ್ಲ.